ಒಂದು ಕಾಲದಲ್ಲಿ ರೈತನಿಗೆ ಒಂದು ಕೋಳಿ ಇತ್ತು. ದಿನಕ್ಕೆ ಕೇವಲ ಒಂದು ಮೊಟ್ಟೆ. ಆದರೆ ರೈತನಿಗೆ ತಾಳ್ಮೆ ಇರಲಿಲ್ಲ. ಕೋಳಿಗೆ ಇಂಜೆಕ್ಷನ್ ಹೊಡೆದ್ರೆ ಸಾಕು, ಕೋಳಿ ಮೊಟ್ಟೆ ಕಾರ್ಖಾನೆ ಆಯಿತು. ಹಾರತ್ತಾ ಮೋಡಗಳ ಮೇಲೆ ಕುಳಿತು ಮೊಟ್ಟೆ ಇಡೋಕೆ ಶುರು ಮಾಡಿದಳು. ಹಳ್ಳಿ ಮೊಟ್ಟೆಗಳಿಂದ ತುಂಬಿ ತುಳುಕಾಯಿತು. ನಗರದಲ್ಲೂ ಮೊಟ್ಟೆ ಮಳೆ. ಜನರೆಲ್ಲ ಓಡೋಡಿದ್ದಾರೆ. ಆಗ ರೆಸ್ಕ್ಯೂ ಟೀಮ್ ಬಂದು ಕೋಳಿಯನ್ನು ಹಿಡಿದು ಆಸ್ಪತ್ರೆ ತಲುಪಿಸಿದ್ರು. ಚಿಕಿತ್ಸೆ ನಂತರ ಕೋಳಿ ಸುಸ್ಥಿತಿಗೆ ಬಂದು ಮತ್ತೆ ತನ್ನ ಹಳ್ಳಿಗೆ ಮರಳಿದಳು. ಈ ಸಾರಿ ದಿನಕ್ಕೆ ಒಂದು ಮೊಟ್ಟೆಯಷ್ಟೇ. ಮತ್ತು ಸಬ್ಸ್ಕ್ರೈಬ್ ಮಾಡಿ.